ಸ್ವಲ್ಪ ಸ್ವಲ್ಪ ಅಂತ ಬೇಕಾಗಿದೆ. ಯಾಕೆ ಏನಾಯ್ತು ಅಂತ ಕೇಳ್ತಾ ಹಗಲಿರುಳು ನಮಗೋಸ್ಕರ ಇಷ್ಟೊಂದು ನೀವು ಕಷ್ಟಪಡ್ತಾ ಇದ್ದೀರಿ. ನಮ್ಮ ಸಂಸಾರದಲ್ಲಿ ಸುಖ ಅನ್ನೋದು ಯಾವಾಗ ಬರುತ್ತೋ ಗೊತ್ತಿಲ್ಲ. ನಾವಿಬ್ರು ಒಂದೇ ಸರಿ ಸತ್ತು ಹೋಗೋದೇ ಒಂದೊಂದು ಕಡೆ ಊಟ ಮಾಡಿ ಇನ್ನು 3 ದಿನ ನೀರು ಕುಡಿದು ಜೀವನ ಮಾಡುವ ಅದೆಷ್ಟೋ ಜನರಿಗೆ ರಾಜಕೀಯ ಮಾಡಿದ್ದಾರೆ. ಈ ರಾಜಕೀಯ ಅನ್ನೋದು ಜನರ ಉದ್ಧಾರಕ್ಕಾಗಿಯಲ್ಲ ಕಣೆ, ಜನರ ಉದ್ಧಾರಕ್ಕಾಗಿಯಲ್ಲ. ನಿಜ ಆದ್ರೂ ಸಹಿತ ಹಗಲಿರುಳು ನಮಗೋಸ್ಕರ ನೀವೊಬ್ಬರು ಎಷ್ಟಂತ ದುಡಿತೀರಾ? ನೋಡಿ, ಒಂದ್ ಕೆಲಸ ಮಾಡಿ, ನಾನು ಸಹಿತ ನಿಮ್ ಜೊತೆ ಬರ್ತೀನಿ. ಇಬ್ಬರು ಸೇರಿ ದುಡಿಯೋಣ. ಯಾಕಂದ್ರೆ ಮುಂದೆ ಆಗಿನ ಸ್ಕೂಲ್ ಅಡ್ಮಿಷನ್ ಇದೆ. ನೀವೊಬ್ಬರೇ ಹೇಗೆ ಕಷ್ಟಪಡ್ತೀರಾ? ನನ್ನ ಕೈಯಲ್ಲಿ ಎಲ್ಲಿಯವರೆಗೂ ದುಡಿಯುವ ಶಕ್ತಿ ಇದೆಯೋ ಅಲ್ಲಿಯವರೆಗೂ ನಿನ್ನನ್ನು ಮಗುವನ್ನು ಮುದ್ದಾದ ಮಗುವನ್ನ ಒಂದಿಷ್ಟು ಕಷ್ಟ ಕೊಡುವವನಲ್ಲ ಕಣ್ಣಿಗೆ ನಿನ್ನ ಗಂಡ. ನೋಡೆ, ನನ್ನ ನಿನ್ನ ಪ್ರೀತಿ ಅನ್ನೋದು ಆ ಆಕಾಶದಲ್ಲಿ ಒಂದು ನಕ್ಷತ್ರಗಳಿದ್ದಾರೆ. ಅಂಜಿಸ್ತಾನೆ ಇರ್ಬೇಕು ಕಣೆ. ಈ ರೀತಿ ಚಿಕ್ಕ ಮಕ್ಕಳಾಗಿ ಹೇಳ್ತಾ ಇದ್ರೆ ಯಾರೇ ನಿನ್ನ ನೋಡ್ತಾರೆ? ನನ್ನ ಯಾರು ನೋಡ್ತಾರೆ? ನೋಡೋದಕ್ಕೆ ನೀವಿದ್ದೀರಲ್ಲ. ಹಗಲಿರುಳು ನಿಮ್ಮನ್ನ ನೋಡ್ತಾ ನಗ್ತಾನೆ ಇರ್ಬೇಕು ಅಂತಂದ್ರೆ ಜನ ಏನಂತಾರೆ ಗೊತ್ತಾ? ಹುಚ್ಚಿನ ಮದುವೆ ಆಗೋನ್ ಬಂದಿದ್ದಾನೆ ಅಂತ. ಜನ ಹೇಗ್ ಬೇಕಾದ್ರೂ ಕರೀಲಿ, ಅದ್ರ ಬಗ್ಗೆ ನಾನ್ ತಲೆ ಕೆಟ್ಕೊಳ್ಳೋಕೆ. ನೀನು ಹಾಗೂ ನನ್ನ ಪುಟ್ಟ ಕಂದಮ್ಮ ನನ್ನ ಕಣ್ ಮುಂದೆ ಯಾವತ್ತಿಗೂ ನಗ್ತಾನೆ ಇರ್ಬೇಕು, ಆಯ್ತಾ? ಕಂದಮ್ಮ ಆಚೆ ಇದೆ. ಅವಳೆಲ್ಲಿ ಇರ್ತಾಳೆ? ಸ್ಕೂಲ್ ರಜೆ ಸಿಕ್ಕರೆ ಸಾಕು, ಪಕ್ಕದ ಮನೇಲಿ ಆಟ ಆಡೋದಕ್ಕೆ ಹೋಗ್ಬಿಡ್ತಾಳೆ. ಸದ್ಯ 10 ನಿಮಿಷ ಬರೋದೇ ಬೇಡ ಬಿಡು. ಆ ಆಕಾಶದಲ್ಲಿ ನಕ್ಷತ್ರವನ್ನ ಎಣಿಸಿ ಬರೋಣ. ಈಗ ಮುದ್ದು ಬಂಗಾರ ಅನ್ನೋದು 10 ನಿಮಿಷ ಆದ್ಮೇಲೆ ನನ್ನ ಮೇಲೆ ರೇಗಾಡೋದು. ನೋಡೆ, ರೇಗಾಡೋದು ಕಿಚ್ಚಾಡೋದು ಬರೀ ಬಾಯಿ ಮತ್ತಲ್ಲಿ ಮಾತ್ರ ಕಣೆ. ಆದ್ರೆ ಮನಸ್ಸಿಂದ ನೀನೇ ನನ್ನ ಜೀವ, ನೀನೇ ನನ್ನ ಉಸಿರು ಕಣೆ. ಇಂದಿಗೂ ಎಂದೆಂದಿಗೂ ನನ್ನ ಹೃದಯ ಮಿಡಿತ ನೀನಾಗಿದ್ದೀಯ. ಆಕಾಶ ತುಂಬಿದ ನರ್ಸದೆ, ಈ ಹಳ್ಳಿಯ ಹೈದ ನಿನ್ನ ಕೈಸದೆ. ಅದೃಷ್ಟ ಅಂದರೆ ಹೀಗಿರಬೇಕಂತೆ. ಆಕಾಶ ತುಂಬಿದ ನರ್ಸದೆ, ಈ ಹಳ್ಳಿಯ ಹೈದ ನಿನ್ನ ಕೈಸದೆ. ಅದೃಷ್ಟ ಅಂದರೆ ಹೀಗಿರಬೇಕಂತೆ. ನಗುವ ಮುನ್ನವೇ ನನ್ನ ಮನಸ್ಸು ನಲಿಯುವುದು, ನಿನ್ನ ಎದೆಯ ತಾಳಕ್ಕೆ ನನ್ನ ಜೀವ ತುಂಬುವುದು. ಜಗವನೆ ಗೆಲ್ಲುವೆ ನೀನು ಜೊತೆಯಲ್ಲಿದ್ದರೆ. ಬಿಡಲಾಗದ ಮಂಪರು ನೀನು, ಮುತ್ತಿಟ್ಟರೆ ಮುತ್ತಾದ ತುಂತುರು ನೀನು. ಆಕಾಶ ತುಂಬಿದ ಸದೆ, ಈ ಹಳ್ಳಿಯ ಹೈದ ನಿನ್ನ ಕೈಸರೆ.
ಅದೃಷ್ಟ ಅಂದರೆ ಹೀಗಿರಬೇಕಂತೆ. ಬಾಗಿದ ಹಣ್ಣಿಗೆ ನಾ ಕಲ್ಪಿಸಿದೆ, ಹಣ್ಣೆ ಹಣ್ಣಾಗಿ ನನ್ನ ಕೈ ಸೇರಿದೆ. ನಿನಗೆ ಸೋತೆನ ನೀನೆ ಇನ್ನು ಜೀವನ, ಏಳೇಳು ಜನ್ಮಕ್ಕೂ ನಿನ್ನೆ ಸಖಿ, ನಿನ್ನ ನೆರಳಾಗಿದ್ದರೆ ನಾನೇ ಸಖಿ. ಆಹಾ ಆಕಾಶ ಚಿನ್ನಿನ ಸದೆ, ಈ ಹಳ್ಳಿಯ ಹೈದ ನಿನ್ನ ಕಳಿಸದೆ. ಪ್ರಿಯ ನಿನಗಾಗಿ ಭೂಲೋಕ ಅರಸಿದೆ, ನಿನ್ನ ಸ್ವರ್ಗ ವಿರಾಜಿಸಿದೆ. ಅದೃಷ್ಟ ಅಂದರೆ ಹೀಗಿರಬೇಕಂತೆ. ಮಗಳ ಬಂದು ನಿಮ್ಮ ಅಪ್ಪನಿಗೆ ಹೇಳಿ. ನನ್ನ ಪುಟ್ಟ ಕಂದಮ್ಮನ ನೆನಪು ಬೇಗನೆ ಆಯ್ತಮ್ಮ. ಅತ್ತೆ ಬೇಗ ಬಂದ್ಬಿಟ್ಟೆ ಕಣೋ. ಅದಿರ್ಲಿ, ಊಟಕ್ಕೇನಾದ್ರೂ ಮಾಡಿದ್ಯಲ್ವಾ? ಹಾ ರೀ, ಈಗ ಮಾಡ್ತೀನಿ. ಸರಿ, ಅದೇ ಸ್ವಲ್ಪ ಹಾಕು. ಸಂಜೆ ಬೇರೆ ಕಟ್ಟಿಗೆ ಹೊಡೆದು ಹೋಗು.